ಹಾಸ್ಯ ಚಟಾಕಿಗಳನ್ನೇ ಮನೆಯಲ್ಲಿಯೇ ಕುಳಿತು ಕೇಳುವಂತ ಅವಕಾಶವನ್ನ ನಾವು ಮಾಡಿಕೊಡಲು ಪ್ರಯತ್ನಿಸಿದ್ದೇವೆ. ಇಬ್ಬರ ಅಣ್ಣ ತಮ್ಮ ಇವ ದೊಡ್ಡವ ಊರ ಒಳಗ ಜೀವಿತಾನ ಮಾಡವ, ಅಂದ್ರ ಮನಿ ಕೆಲಸ ಎಲ್ಲ ಬಿಟ್ಟ. ಇವ ಸಿದ್ದಣ್ಣ ಮನಿ ಕೆಲಸ ಎಲ್ಲ ನೋಡ್ಕೊಂಡು ಮನಿಯೊಳಗೆ ಏನ್ ಆಗತಕ್ಕಂಥದ್ದು ಕೆಲಸ ಮಾಡ್ತಕ್ಕಂಥ ಇವನ್ನ ದುಡಿಯವ, ಮನಿ ಆರಾಭಾರ ಎಲ್ಲ ನೋಡವ ಇವ. ಆದ್ರ ಅಣ್ಣ ಮಾತ್ರ ಹಿರೇತನ ಮಾಡವ. ಇಬ್ಬರದು ಲಗ್ನ ಆತು, ತಮ್ಮನ ಹೆಂಡತಿ ಅಂದ್ರ ಸಿದ್ದಣ್ಣನ ಹೆಂಡತಿ ಬಾಂಗ್ಲ. ಇದನ್ನು ನೋಡಿದ್ ನೋಡ್ರಿ ಮನಿದೆಲ್ಲ ಗಂಡನ್ ಕರೆದ್ ನೀ ಏನು ಮಬ್ಬು ಏನ್ರಿ ಆಗ್ಬೇಕಣ್ಣಂದ್ಲು. ಏಳ್ರ ಆಗ್ಬಿಟ್ಟಿದೀವ ಅಂದ್ಲು. ಯಾಕ ನೋಡು, ಬರೀ ನಿಮ್ಮ ಅಣ್ಣ ಊಟ ಮಾಡಿ ಕಮ್ಮಗೆ ಅಡ್ಡಾಡ್ತಾನೆ, ಸಿಕ್ಕ ಸಿಕ್ಕಂಗೆ ಅದನ್ನು ಮಾಡೀನಿ ಇದನ್ನು ಮಾಡೀನಿ ಆಯ್ತು. ಬರೀ ದೊಡ್ಡವ ಅವನ ಹೆಸರು, ನೀನು ಮನಿದೆಲ್ಲ ಕೆಲಸ ಮಾಡ, ಮತ್ತು ಸಣ್ಣವ ನೀ ಕತ್ತಿ ಹಂಗೆ ಕೆಲಸ ಮಾಡವ ನೀನು, ಅವ ಕಮ್ಮಗೆ ತಿನ್ನವ ಅವ. ಇದೇನಿದು ಇನ್ನು ನಾಳೆ ನಡೆದ ನೀ ಹಿರಿತಾನ ಮಾಡು, ಅವನ ಇಲ್ಲಿ ಮನ್ಯಾಗ ಕೆಲಸ ಮಾಡ್ಲಂದ. ಇದು ಮೊದಲ ಹುಚ್ಚಮಂಗ್ರಿ ಹೆಂಡತಿ ಮಾತು ಕೇಳ್ತು. ಹಿಂಗ ಬಂದರೆ ಬರ್ಲಿ ಅಂದ್ರೆ ಅಣ್ಣ ಅಂದ. ಅಣ್ಣ ಬಂದ ಹೊರಗಿಂದ, ನೋಡಪ್ಪ ನೀ ನಾಳೆ ನಡೆದ ನೀ ಮನೆ ಕೆಲಸ ಮಾಡು, ನಾ ಹಿರಿತಾನ ಮಾಡ್ತನಂದ. ಇದನ್ಯಾವ ಬೇಡತಾನೋ ತಮ್ಮ ಅಂದ. ಮಾಡು ಅದ್ರಲ್ಲಿ ಏನೈತಿ, ಯಾರು ಮಾಡಿದ್ರಿ ಏನು, ಒಟ್ಟು ನಮ್ಮ ಮನೆತನದೊಳಗೆ ಯಾರಾದ್ರೂ ಹಿರಿತಾನ ಮಾಡ್ತಕ್ಕಂತ ಪದ್ಧತಿ ಐತಿ. ನೀ ಮಾಡಿದ್ರೆ ನಾ ಮಾಡಿದ್ರೆ ನೀ ಎಲ್ಲ ಒಂದಪ್ಪ. ಆದ್ರೆ ಹಿರಿತನ ಮಾಡೋದು ಮಾಡ್ತಿ, ಸ್ವಲ್ಪ ಅದಕ್ಕೆ ಅನುಭವ ಬೇಕಾಗ್ತತಿ. ನನ್ನ ಹಿಂದೆ ಕೆಲವೊಂದು ದಿನ ಆದರೂ ಬಂದು ಯಾವ ರೀತಿ ಮಾತಾಡಬೇಕು ಅನ್ನೋದನ್ನು ನೋಡು. ಓ ಒಳ್ಳೆ ಆಗಲಿ ಅಂದ. ಒಂದು ಎರಡು ಮೂರು ದಿನ ಬಿಟ್ಟ ಊರೊಳಗೆ ಒಬ್ಬರು ಹಿರಿಯ ಮನುಷ್ಯರು, ಒಬ್ಬ ದೊಡ್ಡ ವ್ಯಕ್ತಿ ಸತ್ತ. ಅವನ ಮನೆಯೊಳಗೆ ಮಕ್ಕಳು ಮರಿ ಎಲ್ಲ ಅಳತಾ ಕೂತಿದ್ರು. ಆವಾಗ ನೀವು ಸಮಾಧಾನ ಮಾಡಬೇಕಂತ ಹೇಳಿ, ಅಂದ್ರೆ ಸಾಂತ್ವನ ಮಾಡತಕ್ಕಂಥ ಒಂದೆರಡು ಮಾತಾಡಬೇಕಂತ ಹೇಳಿ ಅಣ್ಣ ತಮ್ಮ ಇಬ್ಬರು ಕೂಡಿ ಬಂದ್ರು. ಇವನು ತಮ್ಮ ನೋಡವ, ಅಣ್ಣ ಹಿರಿತಾನ ಮಾಡವ. ಹೋದರು ಅಣ್ಣ ಹೇಳಿದ, ಇರ್ಲಿಪ್ಪ ಏನ ಆಗೋದಾತು, ವಯಸ್ಸಾಗಿತ್ತು, ದೇವ್ರ ಅವನು ದೌಡ್ ಕರ್ಕೊಂಡ. ಊರಿಗೆ ಒಬ್ಬ ಹಿರಿ ಮನುಷ್ಯ ಇದ್ದಂಗಿದ್ದ, ನಿನಗಷ್ಟೋ ತಂದಲ್ಲ ನಮಗೂ ಕೂಡ ತಂದಿದ್ದಂಗಿದ್ದ. ಏನೋ ಒಂದು ನಾಲ್ಕು ಮಾತು ಹೇಳಿದ, ಸಮಾಧಾನ ಮಾಡಿ ಹೊರಗೆ ಬಂದ. ಇಷ್ಟೈತೆ ಇದು ಹಿರಿತಾನ. ನೀವು ಮುಂದೆ ಕೆಲವೊಂದು ದಿನ ಹೋತು ಆಗುಬಾಗಕ್ಕಿಂತ ಸ್ವಲ್ಪ ದೂರ ಮನೆಯಾಗ ಒಬ್ಬ ಅಗ್ದಿ ಸಣ್ಣ ವಯಸ್ಸಿನ ಹುಡುಗ ಅವನು ಹೆಂಡತಿ ಸಾತ್ಲ. ಅಗ್ದಿ ಸಣ್ಣ ವಯಸ್ಸಿನ ಹುಡುಗ ಅವನು ಹೆಂಡತಿ ಸಾತ್ ಕೂಡಲೇ ಒಂದಸ ಅವನ ಬಹಳ ಅಳಾಕತ್ತಿದ್ದ. ಇಬ್ರು ಬಹಳ ಪ್ರೀತಿದ್ರು. ಅವರು ಕೀರ್ತನ ಮಾಡಕ್ ಹೋಗ್ಬೇಕಲ್ಲ ಇನ್ನು. ಇವತ್ತ ಅಣ್ಣಗೆ ಹೇಳಿದೆ, ನೀ ಏನು ಹೋಗೋ ಜರುರತ್ತಿಲ್ಲ, ಅದನ್ನೆಲ್ಲ ನಾ ಮಾಡ್ಕೋತಾನೆ, ನೀ ನಿನ್ನ ಕೆಲಸ ನೋಡ್ಕೊ ನಡೆ ಹೊಲಕ್ಕೆ ಹೋಗಂತ. ಅದು ಪಾಪ ಹೊಲಕ್ಕೆ ಹೋತು, ಏನು ಮಾಡ್ತಿ ಮಾಡೋ ಮಹಾರಾಯ ಅಂದ. ಬಂದು ಬರ ಬರ ಯಾಕೆ ಕಳ್ಕೊತ ಕೂತದಿ, ಏನ ಹೆಂಡ್ಸ ಹತ್ರ ಏನ್ ದೊಡ್ಡ ತಪ್ಪತ್ತು, ನಿನಗಷ್ಟೇ ಹೆಂಡ್ತಿಲ್ಲ ಐತಿ, ಊರಿಗೆ ಹೆಂಡ್ತಿರ್ಲ. ಎದ್ದು ಕುಡಿಸಿದ ಅವನು